ನೋಡೋಣ. 23 ಸರ್, ನೀವು ಸೋತಿದ್ದಾಗ ನಿಮ್ಮನ್ನ ಡಿಸಿಎಂ ಮಾಡಿದಾಗ ಅವನಪ್ಪ ಎರಡು ಸಲ ಕೇಳ್ತೀಯ, ಅದನ್ನೇ ಹೇಳಿದನ ಇಲ್ಲ. ಈಗ ಅವಾಗ ಯಾವ ಫ್ಯಾಕ್ಟ್ರಿ ವರ್ಕ್ ಆಯ್ತು, ಈಗ ಟಿಕೆಟ್ ಕೊಡದೇ ಇರೋದಕ್ಕೆ ಏನ್ ಕಾರಣ? ಅದನ್ನ ಅವ್ರೇ ಹೇಳ್ಬೇಕಲ್ಲ, ಭಾರತೀಯ ಜನತಾ ಪಕ್ಷದ ಮುಖಂಡ ಹೇಳ್ಬೇಕು. ನೀನ್ ಕೇಳಿದ್ರಣ್ಣ ಡಿಸಿಎಂ ಮಾಡಿದ್ರು ಅಂತೇಳಿ, ಡಿಸಿಎಂ ಮಾಡಿದ್ರು ತೆಗೆದ್ರೇಕೆ ಏನ್ ಮಾಡಿದ್ರು? ನಾನು ಭ್ರಷ್ಟಾಚಾರ ಮಾಡಿದ್ನ? ಏನಾದ್ರೂ ಕಪ್ಪು ಕಲಿ ಅಂತ ನನಗೆ ಸರ್ ಈಗ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆ ಅದು ನೀನೇ ಹೇಳ್ಕೊಂತ ಹೇಳಪ್ಪ. ನಾನು ಯಾಕೆ ಹೇಳಿ, ನನ್ನ ಕಡೆಯಿಂದ ಯಾಕೆ ಕೇಳಿಸ್ತೇನೆ? ನೀ ಹೇಳ, ನೀ ಚೆನ್ನಾಗಿ ಹೇಳ್ತಾ ಇದ್ದೆ, ಹೇಳ್ಬಿಡು ಆ ಕಡೆ. ಯಾವ ಕ್ಷೇತ್ರನೂ ಕೇಳಿಲ್ಲ, ಅತನಿನೇ ಕೇಳಿದ್ದೆ. ಅತನಿ ಕೇಳುವಾಗನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಅತನಿ ಕೊಟ್ರೆ ನಾನು ನಿಲ್ತೀನಿ, ಕುಡದೇ ಇದ್ರೆ ಪಕ್ಷ ಬಿಡ್ತೀನಿ ಅಂತಾನು ಹೇಳಿದ್ರು ಸರ್. ಕಾಂಗ್ರೆಸ್ಗೆ ಅಧಿಕೃತವಾಗಿ ಯಾವಾಗ ಸೇರ್ಪಡೆ ಆಗ್ತಾ ಇದೆ ಸರ್? ಸಾಯಂಕಾಲ 4:30 ಗಂಟೆಗೆ ರಾಜೀನಾಮೆ ನಾಲ್ಕು ಗಂಟೆಗೆ ಕೊಡ್ತೀನಿ. 4:30ಕ್ಕೆ ನಾನು ಪಕ್ಷ ಸೇರ್ಪಡೆ ಆಗ್ತೀನಿ.